ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದಲ್ಲಿ ಅಭಿವೃದ್ಧಿ ಹೊರೆಹರಿಸಲಾಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿವಿಧ ಯೋಜನೆಗಳಡಿಯಲ್ಲಿ ಅನುದಾನ ತಂದು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲಾಗಿದೆ. ಕ್ಷೇತ್ರದಲ್ಲಿ ಅಭಿವೃದ್ಧಿ ಎಲ್ಲಿದೆ ಎನ್ನುವರು ಸಾರ್ವಜನಿಕ ವೇದಿಕೆಗೆ ಚರ್ಚಿಸಲು ಬರಬೇಕು ಎಂದು ಸಂಸದ ಪ್ರಕಾಶ್ ಹುಕ್ಕೇರಿ ಸವಾಲು ಹಾಕಿದರು. ಸೋಮವಾರ ತಾಲೂಕಿನ ಎಕ್ಸಂಬಾ ಪಟ್ಟಣದಲ್ಲಿ ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯಲ್ಲಿ ಮಂಜೂರಾದ ವಿವಿಧ ಯೋಜನೆಗಳ 70 ಕೋಟಿ 53 ಲಕ್ಷ ರೂಪಾಯಿ ಮೊತ್ತದ ಆದೇಶ ಪ್ರತಿ ವಿತರಿಸಿ ಅವರು ಮಾತನಾಡಿದರು. ಲೋಕಸಭೆ ಕ್ಷೇತ್ರದಲ್ಲಿ ಇಲ್ಲಿಯವರೆಗೆ ಸುಮಾರು 600 ಕೋಟಿಗಿಂತ ಹೆಚ್ಚು ಅಭಿವೃದ್ಧಿ ಕೆಲಸ ಮಾಡಿದ್ದು, ನಾನು ಮಾಡಿದ್ದಷ್ಟು ಅಭಿವೃದ್ಧಿ ಕೆಲಸ ವಿರೋಧ ಪಕ್ಷದ ಯಾರೇ ನಾಯಕರು ಮಾಡಿದ್ದರೆ ಅಂದು ನಾನು ರಾಜಕೀಯದಿಂದ ಹಿಂದೆ ಸರಿಯುತ್ತೇನೆ ಎಂದ ಅವರು, ಚುನಾವಣೆ ಘೋಷಣೆಯಾಗುವುದು ಇನ್ನೂ 1 ತಿಂಗಳು ಕಾಲಾವಧಿ ಬಾಕಿ ಇದ್ದು ಅಷ್ಟರಲ್ಲಿ ಕ್ಷೇತ್ರದ ಪ್ರತಿಯೊಂದು ಸಮಸ್ಯೆಗಳನ್ನು ಬಗೆಹರಿಸಿದ ಮೇಲೇನೆ ಹಳ್ಳಿಗಳಿಗೆ ಭೇಟಿ ನೀಡುತ್ತೇನೆ ಎಂದರು. ಪ್ರಕಾಶ್ ಹುಕ್ಕೇರಿ ಹಳ್ಳಿಗಳಿಗೆ ಭೇಟಿ ನೀಡುವುದಿಲ್ಲ ಎಂದು ವಿರೋಧ ಪಕ್ಷದವರ ಆರೋಪಕ್ಕೆ ತಿರುಗೇಟು ನೀಡಿದ ಅವರು, ಹಳ್ಳಿಗಳಿಗೆ ಭೇಟಿ ನೀಡಿದರೆ ಅಭಿವೃದ್ಧಿ ಕೆಲಸ ಆಗುವುದಿಲ್ಲ, ಕೇವಲ ಭಾಷಣದ ಮೂಲಕ ಜನರಿಗೆ ತಪ್ಪು ಸಂದೇಶ ನೀಡುವುದನ್ನು ವಿರೋಧಿಗಳು ನಿಲ್ಲಿಸಬೇಕು. ವಿರೋಧ ಪಕ್ಷದಲ್ಲಿದ್ದುಕೊಂಡು ಎಷ್ಟು ಹಳ್ಳಿಗಳಿಗೆ ಭೇಟಿ ನೀಡಿದ್ದೀರಿ ಮತ್ತು ತಮ್ಮ ಅಧಿಕಾರ ಅವಧಿಯಲ್ಲಿ ಎಷ್ಟು ಕೆಲಸ ಮಾಡಿದ್ದೀರಾ ಎಂಬುದನ್ನು ಬಹಿರಂಗಪಡಿಸಬೇಕು ಎಂದು ಸವಾಲು ಹಾಕಿದರು. ಡಿಟೇಲ್ ಎಸ್ಟಿಮೇಟ್ ಅನ್ನ ನಾವು ಇವತ್ತು ನಾಡಿಗೇರ್ ಕಡೆಯಿಂದ ತಯಾರು ಮಾಡಿ MD ಆಫೀಸ್ಗೆ ಸಬ್ಮಿಟ್ ಮಾಡಿದ್ದೆವು. MD ಆಫೀಸ್ ಒಳಗೆ ಕ್ಲಿಯರ್ ತಗೊಂಡಿದ್ದೆವು. ನಾಳೆ 31ನೇ ತಾರೀಕಿಗೆ ಬೋರ್ಡ್ ಮುಂದೆ ಬರ್ತೈತಿ, ಅದಕ್ಕೆ ಸ್ಯಾಂಕ್ಷನ್ ಕೊಡ್ತೀವಿ. ಇದು ಪ್ರಕಾಶ್ ಹುಕ್ಕೇರಿ ಅತಿನ್ಯಾಗ ಹೋಗಿ ಐಬಿದಾಗ ಹೋಗಿ ಕೂತ್ರಿ, ಕೆಲಸ ಆಗ್ತೈತಿ ಆಗ್ತೈತಿ ಏನು ಹೇಳ್ರಿ ಮಾಡೋ. ನಂದೇ ತಕರಾರು ಇಲ್ಲ, ಅತ್ನೇ ಐಬಿಯಾಗಿ ಬರ್ತೀನಿ, ಚಲೋ ಊಟ ಮಾಡಕ್ಕೆ ಹೇಳ್ತೇನೆ. ಕಾರ್ಯಕರ್ತರು ಕೊಡ 18 PA ಗಳಿಗೆ ಒಂದೊಂದು ಇಲಾಖೆ ಕೊಟ್ಟಿದ್ದೀವಿ, ಅದನ್ನು ಬಂದವ್ರದ್ದು ಎಲ್ಲ ನೀವು ಬರ್ದು ಇಟ್ಕೋರಿ ಅಂತ. ಇವತ್ತಿವ 61 ಕೋಟಿ ರೂಪಾಯಿ ಇವತ್ತು ಕೊಡ್ತಾ ಇದ್ದೇವೆ. ಇಲ್ಲ ಏನೇನು ಕೊಟ್ಟಿದ್ದೀವಿ ನಾವು? 61 ಕೋಟಿ ರೂಪಾಯಿ ಇವತ್ತು ಕೊಟ್ಟಿದ್ದೀವಿ ನಾವು. 4 ಬ್ರಿಜ್ಗಳದು ಚಿಂಜಿರುವಾಡ, ಇದು ನಮ್ಮ ಚಿಂಜಿರುವಾಡ ಬ್ರಿಜ್ ಕಂ ಬ್ಯಾರೇಜ್ ಆಯ್ತು, ನಾನು PA ಕೂತಿದ್ದೆ ಅಲ್ಲಿ. ಇವತ್ತು 7 ಕೋಟಿ ಟೆಕ್ನಿಕಲ್ ಸ್ಯಾಂಕ್ಷನ್ ಸಂಜೆ ಒಳಗೆ ತಗೋತೇವ. ನಾಡ್ದು 4 ದಿವಸ ಟೆಂಡರ್ ಕರಿತೀವಿ ಚಿಂಜಿರುವಾಡ, 15 ಹಳ್ಳಿಗೆ ಅನುಕೂಲ ಆಗ್ತೀವಿ. ಯಾರು ಮಾಡಿದಾರೆ? ನಮ್ಗೇನು ಟಿಕೆಟ್ ಕೊಡಲಿಲ್ಲ ಅಂದ್ರೆ ಸಂವಿಧಾನ ಇಲ್ಲ. ಆದ್ರೆ 5 ವರ್ಷದಲ್ಲಿ ಮಾಡಿದಂಥ ಕಾರ್ಯ ಬಗ್ಗೆ ನೀವು ಮೆಚ್ಚುಗೆ ವಹಿಸಬೇಕು, ಮೆಚ್ಚುಗೆ ಕೊಡ್ರಿ. ಯಾರು ಮಾಡಿದ ಬ್ರಿಡ್ಜ್ಗಳನ್ನ, ಕುರ್ಚಿ ಬ್ರಿಡ್ಜ್ ಮಾಡಿದೀವಿ ನಮ್ಮ ಅತ್ತೆ ಕಾಗವಾಡ ಕ್ಷೇತ್ರದ, ಯಾಕೆ ಬ್ರಿಡ್ಜ್ಗಳು ಆಗಲಿಲ್ಲ? ಯಾವಾಗ ಅವಾಗ ಲೋಕಸಭಾ ಸದಸ್ಯರಿದ್ರು, ಹೈಟ್ಯಾಕ್ ಬಸ್ ಸ್ಟ್ಯಾಂಡ್ ಯಾಕೆ ಆಗಲಿಲ್ಲ? ಹೈಟ್ಯಾಕ್ ಬಸ್ ಸ್ಟ್ಯಾಂಡ್ ನಾಳೆ 15 ತಾರೀಕಿಗೆ 15 ಮತ್ತು ಕಾಗವಾಡ ಉದ್ಘಾಟನೆ ಮಾಡ್ತೀವಿ. ಮನೆಯವರೆಗೆ ಯಾರೂ ಮಾಡಲಿಲ್ಲ. ಐನಾಪುರಕ್ಕೆ ಕೃಷ್ಣ ಐನಾಪುರಕ್ಕೆ ಯಾತ ನೀರಾವರಿ ಮಾಡಿಕೊಟ್ಟಿವಿ, ಜುಗುಳಕ್ಕೆ ಮಾಡಿಕೊಟ್ಟಿವು, ಕಾಗವಾಡಕ್ಕೆ ಮಾಡಿಕೊಟ್ಟಿವು. ಎಲ್ಲ ಕಡೆ 1.5 ಕೋಟಿ 2.5 ಕೋಟಿ ರೂಪಾಯಿ ಎಸ್ಟಿಮೇಟ್ ಮಾಡಿ ಮಂಜೂರು ಮಾಡಿ ಟೆಂಡರ್ ಕರೆದಿದ್ದೀವಿ. ಮಾಡಿದ ಕಾರ್ಯ ಬಗ್ಗೆ ಕಾರ್ಯ ನೋಡ್ರಿ, ಇವತ್ತು ಮಾಡಿದ ಕಾರ್ಯ ನೋಡ್ರಿ. ಯಾವ ಇಲಾಖೆದಕ್ಕೆ ಯಾಕಿಲ್ಲ ಪ್ರಕಾಶ್ ಹುಕ್ಕೇರಿ? ಶಿಕ್ಷಣ ಇಲಾಖೆದಾಗ ಬಿಟ್ಟಿದ್ದಾವೆ, ಶಿಕ್ಷಣ ಇಲಾಖೆದಾಗ 4 ಕೋಟಿ 12 ಲಕ್ಷ ರೂಪಾಯಿ ಹೋದ ಸರಿ ಮೊದಲೇ ಮೀಟಿಂಗ್ ಮಾಡಿದ್ದು, 4 ಕೋಟಿ 12 ಲಕ್ಷ ರೂಪಾಯಿ ಶಿಕ್ಷಣ ಇಲಾಖೆದಾಗ ನಾವು ಕೊಟ್ಟಿದ್ದೀವಿ. ಇವತ್ತು ಮತ್ತೆ ಈ ತಿಂಗಳದಾಗ 5 ಕೋಟಿಗೆ ಹೋಗಿ ಮುಡ್ತಾ ಇದ್ದೀವಿ ಶಿಕ್ಷಣ ಇಲಾಖೆಗೆ. 2 ಕ್ಲಾಸ್ರೂಮ್ಗಳನ್ನ ಮಕ್ಕಳು ಕಲೀಲಿಕ್ಕೆ 2 ಕ್ಲಾಸ್ರೂಮ್ಗಳನ್ನು ಕೊಡ್ತಾ ಇದ್ದೀವಿ, 5 ಕೋಟಿ ರೂಪಾಯಿ ಕೊಡ್ತಾಯಿದ್ದೀವಿ. ಯಾಕೆ ಮಾಡಲಿಲ್ಲ ಬೇರೆಯವರ? ಅದು ಹಳ್ಳಿಗೆ ಹೋದ ಕಾಕ ಮಾಮ ಹೆಂಗದೀನಿ ಆರಾಮದೀನ ಗುಡಿಯಾಗ ಒಳಗೆ ಬರಂಗಿಲ್ಲ, ಅದು ಮಾಡಿದ್ರೆ ಏನು ಉಪಯೋಗ? ಕೆಲಸ ಮಾಡಬೇಕು, ಅಪೇಕ್ಷೆ ಇಟ್ಕೋಬಾರ್ದು ಜನರ. ನಮ್ಮ ಅವ್ರ ಅಪೇಕ್ಷೆ ಅಂತ ನಾವು ಮಹತ್ವದ ಕೆಲಸ ಮಾಡಿದ್ರೆ ಅದಕ್ಕೆ ಒಂದು ಗೌರವ ಇರ್ತಿತ್ತು. ನಾನು ಬರ್ತೇನೆ ಹಳ್ಳಿಗಳಿಗೆ ಬರಕ್ ನಂದೇನು ತಕರಲ್ಲ, 1 ತಿಂಗಳು ಟೈಮ್ ಬೇಕು. ಇನ್ನೊಂದು ತಿಂಗಳ ನನಗೇನು ಕೆಲಸ ತರಬೇಕು, ಇನ್ನೊಂದು ನಿಮ್ಮ ಕಡೆ ಏನು ಹೋಗ್ತಾವಲ್ಲ, ಫಂಡ್ ಸಂಪೂರ್ಣ ಮಾಡಿ ನೀವು ಬಾಗಲಿಗೆ ಬರ್ತೇನೆ ಮತ ಕೇಳಕ. ಅದು ಹೈಕಮಾಂಡ್ ಟಿಕೆಟ್ ಕೊಟ್ರೆ ಕೆಲಸ ಮಾಡೇ ನಾ ಮನೆಗೆ ಹೋಗ್ತೇನೆ. ಹೊರತಾಗಿ ಕೆಲಸ ಇಲ್ಲ ಪ್ರಕಾಶ್ ಹುಕ್ಕೇರಿ ಮನೆಗೆ ಹೋಗಂಗಿಲ್ಲ, ತೆಲಗಿಟ್ಕೋರಿ ಎಲ್ಲರೂ ಎಲ್ಲೇ ಹೇಳಿದ ತಿಲ್ಲಾಗೆ ಪ್ರಕಾಶ್ ಹುಕ್ಕೇರಿ ಹಳ್ಳಿ ಹೋಗಿಲ್ಲ ಹೇಳಿ ಹೋಗಿಲ್ಲ. 4-5 ವಿರೋಧಿ ಪಕ್ಷದವ್ರು 8 ಮಂದಿವರೆಗೆ ನಾವು ರಾಜ್ಯ ಜಿಲ್ಲಾದಾಗ ಅದಾರಲ್ಲ, 2 ಸರಿ ನಿಮ್ಮ ಹಳ್ಳಿಗೆ ಒಂದು ಉತ್ತರ ಕುಡಿಯೋರು. ಇವತ್ತೇನೋ ಅವ್ರು ಹೇಳಕತ್ತಲ್ಲ, ಏ ಪ್ರಕಾಶ್ ಹುಕ್ಕೇರಿ ಹಳ್ಳಿ ಹೋಗಿಲ್ಲ,
ನೀವೆಬ್ಸಿಲ್ಲ ಅವ್ರು ಎಬ್ಸಿದಾರೆ ಎಲ್ಲ ಅವ್ರು ಅವ್ರು ಎಷ್ಟು ಸರಿ ಹಳ್ಳಿಗೆ ಬಂದಿದ್ದಾರೆ ಹೇಳಬೇಕಾದ್ರೆ ಮತ್ತೆ ಎಷ್ಟು ನನ್ನ ತಯಾರಿ ಐತಿ ಇಷ್ಟು ಕೆಲಸ ಇದ್ದಾರೆ ಅವ್ರು ಮಾಡಿದ್ರೆ ನಾ ಟಿಕೆಟ್ ಅವ್ರಿಗೆ ಬಿಟ್ಟು ಕೊಡ್ತೇನೆ ನಾಳೆ ಆರ್ನೂರು ಕೋಟಿ ತಂದಿದ್ದೇನೆ ಆರ್ನೂರು ಕೋಟಿ ನಾ ಮಂಜೂರು ಮಾಡಿದ್ದೇನೆ ನಾನು ನನ್ನ ನನ್ನ ನಾ ಲೋಕಸಭೆಯಲ್ಲಿ ಎಲ್ಲಂಗಿಲ್ಲ ಅಂತ ಹೇಳ್ತೇನೆ ಬೇಕಾದ್ರೆ ಎಷ್ಟು ಹಳ್ಳಿಗೆ ಅವ್ರು ಭೇಟಿ ಕೊಟ್ಟಿದ್ದರು ಬೆಳಗಾವಿ ಬಿಟ್ಟು ಬರಕಾಗ್ತೈತಿ ಸಾಮಾನ್ಯ ಜನರಿಗೆ ಅವ್ರು ಭೇಟಿಯಾಗ ಯಾರಿಗೆ ಅವಕಾಶ ಸಿಕ್ತಿತ್ತೀನ ಸಾಮಾನ್ಯ ಜನರಿಗೆ ಯಾರು ಇರ್ತಾರೋ ಅವರ ಲೋಕಸಭಾ ಸದಸ್ಯರಾಗ್ತಾರೋ ಅವರ ಆ ಭಾಗದ ಶಾಸಕರಾಗ್ತಾರೋ ಅವರ ಆ ಭಾಗದ ಚುನಾಯಿತ ಯಾವುದೇ ಇದೆ ಆ ಚುನಾಯಿತ ಪ್ರತಿನಿಧಿಗಳ ಯಾರು ಕಾರ್ಯಕರ್ತರ ತಳೆಗಣಿಸಿ ನಾ ಮಂತ್ರಿ ಆಗ್ತೇನೆ ನಾ ಎಂ ಎಲ್ ಎ ಆಗ್ತೇನೆ ಎಂ ಪಿ ಆಗ್ತೇನೆ ಅಂದ್ರೆ ಸಾಧ್ಯ ಇಲ್ಲ. ಸರ್ಕಾರದ ಮುಖ್ಯ ಸಚೇತಕ ಗಣೇಶ್ ಹುಕ್ಕೇರಿ ಮಾತನಾಡಿ, ಮುಖ್ಯಮಂತ್ರಿ ಕುಮಾರಸ್ವಾಮಿ ಮತ್ತು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಾನು ಮತ್ತು ನಮ್ಮ ತಂದೆ ಅಭಿವೃದ್ಧಿ ಕೆಲಸ ಮಾಡಿದ್ದು, ಕ್ಷೇತ್ರದಲ್ಲಿ ನೀರಾವರಿ ಯೋಜನೆಗಳಿಗೆ ಆದ್ಯತೆ ನೀಡಲಾಗಿದೆ ಎಂದರು. ಆ ಅನುದಾನ ನೇರವಾಗಿ ತಮ್ಮ ಕ್ಷೇತ್ರ ತಂದ ಈ ಭಾಗದ ರೈತರ ಪ್ರಗತಿಯಾಗಿ ರೈತರ ಪರಿವರ್ತನೆ ಮಾಡ್ತೀವಿ ಅಂತ ಏನು ನಾವು ವಚನ ಕೊಟ್ಟಿದ್ದು ನಿಜವಾಗಿ ಇವತ್ತು ನಮ್ಮ ಲೋಕಸಭಾ ಸದಸ್ಯರ ಸನ್ಮಾನ್ಯ ಪ್ರಕಾಶ್ ಅನ್ನ ಹುಕ್ಕಿರಾಗಲಿ ನಮ್ಮ ಮುಖಾಂತರ ಆಗಲಿ ನಮ್ಮ ಎಲ್ಲ ಚುನಾಯಿತ ಪ್ರತಿನಿಧಿ ಕೂಡಿ ಆ ವಚನವನ್ನು ನಾವು ಪೂರ್ತಿಗೊಳಿಸ್ತಾ ಇದ್ದೇವೆ ಅಂತ ಈ ವೇದಿಕೆಯಲ್ಲಿ ಬರುವಂತ ಹೇಳಿ ಬರುತ್ತೀನಿ. ಅಹಿಂದ ಮುಖಂಡ ಮಹಾವೀರ್ ಮೋಹಿತೆ ಮಾತನಾಡಿದರು. ದ್ರಾಕ್ಷಾರಸ ಮಂಡಳಿ ಮಾಜಿ ಅಧ್ಯಕ್ಷ ರವೀಂದ್ರ ಮಿರ್ಜೆ, ಮಲ್ಲಿಕಾರ್ಜುನ್ ಪಾಟೀಲ್, ವಿಲಾಸ್ ಗಾಡಿವಡ್ಡರ್, ಪ್ರದೀಪ್ ಜಾಧವ್, ಸಚಿನ್ ಬಿಂದ್ಗೆ, ಗುಲಾಬ್ ಭಗವಾನ್, ಸುರೇಶ್ ಕೋರೆ, ಪಾಂಡುರಂಗ್ ಮಾನೆ, ಸಾಬಿರ್ ಜಮಾದಾರ್ ಸೇರಿದಂತೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕಾರ್ಯಕರ್ತರು ಮತ್ತು ಅಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.